ಅಮ್ಮ ಎಂಬ ಕೂಗಿನಲ್ಲಿ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಂಕೋಲ. ಕನ್ನಡದ ಪದವರೆಯದ ಹಿಗ್ಗಂಟು ಈ ಅಮ್ಮ. ಅಮ್ಮ ಎಂದರೆ ಚೈತನ್ಯದ ಚಿರುಮೆ. ಸದಾ ತನ್ನ ಮಕ್ಕಳ ಒಳಿತನ್ನೇ ಬಯಸುತ್ತಾ, ಸದಾ ತನ್ನ ಮಕ್ಕಳಿಗಾಗಿಯೇ ಉಸಿರಾಡುತ್ತಾ, ಕಣ್ಣೆದುರು ಕಾಣುವ ನಡೆದಾಡುವ ದೇವರು ಅಮ್ಮ. ಕೆಟ್ಟ ಮಗನಿರಬಹುದು, ಕೆಟ್ಟ ಅಮ್ಮ ಸಿಗಲಾರಳು ಎಂಬ ಹಿರಿಯರ ಮಾತಿನಂತೆ ಹಗಲಿರುಳು ತನ್ನ ಕರಳ ಕುಡಿಗಳಿಗೋಸ್ಕರ ಜೀವ ಮಿಡಿಯುತ್ತಾ ನಮ್ಮೆದುರು ಕಾಣುವ ಪ್ರತ್ಯಕ್ಷ ದೇವತೆ ಈ ಅಮ್ಮ. ಇಂಥ ಮಾತೃಹೃದಯಿ ತಾಯಂದಿರಿಗೆ ವಿಶ್ವ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸುರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅಮ್ಮ ಎಂಬ ಕೂಗಿನಲ್ಲಿ. ಅಮ್ಮ ಎಂಬ ಕೂಗಿನಲ್ಲಿ ಈ ನನ್ನ ಕವನ ವಾಚನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮೇ 10 ಇಂದು ವಿಶ್ವ ತಾಯಂದಿರ ದಿನವಾಗಿದೆ. ಎಲ್ಲ ತಾಯಂದಿರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಹಾಗೂ ಈ ನನ್ನ ಕವನವನ್ನು ನಾನು ಚಿಕ್ಕಂದಿನಿರಬೇಕಾದರೆ ಸತ್ತು ಸ್ವರ್ಗ ಸೇರಿರುವ ನನ್ನ ಹೆತ್ತ ತಾಯಿ ಶಕುಂತಲೆಯ ಪಾದಾರವಿಂದಗಳಿಗೆ ಹಾಗೂ ಯಶೋದೆಯಂತೆ ನಮ್ಮನ್ನು ಚಿಕ್ಕಂದಿನಿಂದಲೇ ಸಾಕಿ ಸಲುಹಿ ಬೆಳೆಸಿದ ನನ್ನ ಚಿಕ್ಕಮ್ಮ ಲಕ್ಷ್ಮಿಯ ಪಾದಾರವಿಂದಗಳಿಗೆ ಈ ನನ್ನ ಕವನವನ್ನು ಅರ್ಪಿಸುತ್ತಿದ್ದೇನೆ. ಅಮ್ಮ ಎಂಬ ಕೂಗಿನಲ್ಲಿ ಕವನ ವಾಚನ. ಅದು ಶಬ್ದಗಳೇ ಮಾತುಗಳೇ ಇರದ ಮೌನ. ಅದು ಶಬ್ದಗಳೇ ಮಾತುಗಳೇ ಇರದ ಮೌನ. ಭಾವನೆಗಳೇ ಕಟ್ಟಿಯುವುದು ಮನಸ್ಸುಗಳ ತನನಂ. ಅದು ಶಬ್ದಗಳ ಮಾತುಗಳೇ ಇರದ ಮೌನ. ಭಾವನೆಗಳೇ ಕಟ್ಟಿಯುವುದು ಮನಸ್ಸುಗಳ ತನನಂ. ಆ ಎರಡು ಶಬ್ದಕ್ಕೆ ಭೂಮಿಯಷ್ಟೇ ವಜ್ಜೆ ಇದೆ. ಆ ಎರಡು ಶಬ್ದಕ್ಕೆ ಭೂಮಿಯಷ್ಟೇ ವಜ್ಜೆ ಇದೆ. ಅಮ್ಮ ಎಂಬ ಈ ಎರಡು ಪದಗಳಲ್ಲಿ ಎಷ್ಟು ಚೈತನ್ಯವಿದೆ. ಆ ಎರಡು ಶಬ್ದಗಳಿಗೆ ಈ ಭೂಮಿಯಷ್ಟೇ ವಜ್ಜೆ ಇದೆ. ಅಮ್ಮ ಎಂಬ ಆ ಎರಡು ಪದಗಳಲ್ಲಿ ಎಷ್ಟು ಚೈತನ್ಯವಿದೆ. ನವಮಾಸ ಹೊಟ್ಟೆಯಲ್ಲಿದ್ದಾಗಲೂ ತನ್ನ ಕರಡು ಕುಡಿ ಚೆನ್ನಾಗಿರಲೆಂದು ಬಯಸಿ. ನವಮಾಸ ಹೊಟ್ಟೆಯಲ್ಲಿದ್ದಾಗಲೂ ತನ್ನ ಕರಡು ಕುಡಿ ಚೆನ್ನಾಗಿರಲೆಂದು ಬಯಸಿ. ಹೊಟ್ಟೆಯಲ್ಲಿದ್ದಾಗ ಕರಳು ಕುಡಿ ಕೇಳಿದ ಬಯಕೆಗಳೆಲ್ಲವನ್ನೂ ತೀರಿಸಿ. ನವಮಾಸ ಹೊಟ್ಟೆಯಲ್ಲಿದ್ದಾಗಲೂ ತನ್ನ ಕರಳು ಕುಡಿ ಚೆನ್ನಾಗಿರಲೆಂದು ಬಯಸಿ. ಹೊಟ್ಟೆಯಲ್ಲಿದ್ದಾಗಲೇ ಕರಳು ಕುಡಿ ಕೇಳಿದ ಬಯಕೆಗಳೆಲ್ಲವನ್ನು ತೀರಿಸಿ. ಪಡಬಾರದ ನೋವು ಪಟ್ಟು ನಮ್ಮ ಹೊರತಂದಳು ಅಮ್ಮ. ಪಡಬಾರದ ನೋವು ಪಟ್ಟು ನಮ್ಮ ಭೂಮಿಗೆ ಹೊರತಂದಳು ಅಮ್ಮ. ಮಗು ಹುಟ್ಟುವ ಆ ಗಳಿಗೆ ಪ್ರಸವದ ನೋವು ನುಂಗಿ ಸಹಿಸಿದವಳು ನೀನಮ್ಮ. ಪಡಬಾರದ ನೋವು ಪಟ್ಟು ನಮ್ಮ ಭೂಮಿಗೆ ಹೊರತಂದಳು ಅಮ್ಮ. ಮಗು ಹುಟ್ಟುವ ಆ ಗಳಿಗೆ ಪ್ರಸವದ ನೋವು ನುಂಗಿ ಸಹಿಸಿದವಳು ನೀನಮ್ಮ. ಹುಟ್ಟಿದ ಮಗು ಪವಿತ್ರ ಎದೆ ಹಾಲು ಕುಡಿಸಿ. ಹುಟ್ಟಿದ ಮಗುವಿಗೆ ಪವಿತ್ರವಾದ ಎದೆ ಹಾಲು ಕುಡಿಸಿ. ಮಗುವಿಗೆ ಎಣ್ಣೆ ಸ್ನಾನವ ಮಾಡಿಸಿ. ಮಗುವಿಗೆ ಎಣ್ಣೆ ಸ್ನಾನವ ಮಾಡಿಸಿ. ಬೆಳೆಯುತ್ತಿರುವ ಮಗು ಮೊದಲು ಹೇಳುವುದೇ ಅಮ್ಮ. ಬೆಳೆಯುತ್ತಿರುವ ಮಗು ಮೊದಲು ಹೇಳುವ ಶಬ್ದವೇ ಅಮ್ಮ. ಮಂಡಿ ಹಾಕಿ ಮಗು ಬಿದ್ದಾಗ ಮಗುವ ಕೈ ಹಿಡಿದು ನಡೆಸೋಳು ನೀನಮ್ಮ. ಬೆಳೆಯುತ್ತಿರುವ ಮಗು ಮೊದಲು ಹೇಳುವುದೇ ಅಮ್ಮ. ಮಂಡಿ ಹಾಕಿ ಮಗು ಬಿದ್ದಾಗ ಮಗುವ ಕೈ ಹಿಡಿದು ನಡೆಸೋಳು ನೀನಮ್ಮ. ಮೊದಲು ತಿನ್ನುವ ಅಮ್ಮನ ಮೊದಲ ಕೈ ತುತ್ತು. ಮೊದಲು ತಿನ್ನುವ ಅಮ್ಮನ ಮೊದಲ ಕೈ ತುತ್ತು. ಮೊದಲು ಬರೆಯುವ ಅಕ್ಷರಗಳಿಗೆ ಅಮ್ಮನೇ ಮೊದಲ ಗುರು ಯಾವತ್ತು. ಮೊದಲು ತಿನ್ನುವ ಅಮ್ಮನ ಮೊದಲ ಕೈ ತುತ್ತು. ಮೊದಲು ಬರೆಯುವ ಅಕ್ಷರಗಳಿಗೆ ಅಮ್ಮನೇ ಮೊದಲ ಗುರು ಯಾವತ್ತು. ತಪ್ಪಿದಾಗ ಕರುಣೆಯಿಂದ ತಿದ್ದಿ ನಡೆಸುವವಳು. ತಪ್ಪಿದಾಗ ಕರುಣೆಯಿಂದ ತಿದ್ದಿ ನಡೆಸುವವಳು. ತಿದ್ದಿ ಬುದ್ಧಿ ಕಲಿಸಬೇಕಾದವಳು. ತಿದ್ದಿ ಬುದ್ಧಿ ಕಲಿಸಬೇಕಾದ ಕಿವಿ ಹಿಂಡಿ ಒಡೆಯುವವಳು. ತಪ್ಪಿದಾಗ ಕರುಣೆಯಿಂದ ತಿದ್ದಿ ನಡೆಸುವವಳು. ತಿದ್ದಿ ಬುದ್ಧಿ ಕಲಿಸಬೇಕಾದಾಗ ಕಿವಿ ಹಿಂಡಿ ಒಡೆಯುವವಳು. ಎಷ್ಟೇ ಕೋಟಿ ಇರುವ ಮಹಾರಾಜನಾದರೂ ಎಷ್ಟೇ ಕೋಟಿ ಇರುವ ಮಹಾರಾಜನಾದರೂ ಅಮ್ಮನ ಪ್ರೀತಿ ಎದುರು ಪುಟ್ಟ ಮಗುವೆ ಆಕೆಯ ಮಡಿಲ ಸೇರಿದರು. ಎಷ್ಟೇ ಕೋಟಿ ಇರುವ ಮಹಾರಾಜನಾದರೂ ಅಮ್ಮನ ಪ್ರೀತಿ ಎದುರು ಪುಟ್ಟ ಮಗುವೆ ಆಕೆಯ ಮಡಿಲ ಸೇರಿದರು. ತನ್ನ ಕರಡು ಕುಡಿಗೋಸ್ಕರ ತನ್ನ ಉಸಿರನ್ನಿಟ್ಟು. ತನ್ನ ಕರಳ ಕುಡಿಗೋಸ್ಕರ ತನ್ನ ಉಸಿರನಿತ್ತು. ತನ್ನ ಕುಡಿಗಳಿಗೆ ಆಧಾರವಾಗಿ ಕೊನೆಯ ತನಕ ನಿಂತು. ತನ್ನ ಕರುಳ ಕುಡಿಗಳಿಗೆ ತನ್ನ ಉಸಿರನಿತ್ತು. ತನ್ನ ಕರುಳ ಕುಡಿಗಳಿಗೆ ಆಧಾರವಾಗಿ ಕೊನೆಯ ತನಕ ನಿಂತು. ತಾಯಿ ಪ್ರೀತಿಯ ಅನುಭವಿಸಲು ಬ್ರಹ್ಮ ವಿಷ್ಣು ಮಹೇಶ್ವರರು ಅವಧೂತರಾಗಿ ಹುಟ್ಟಿದರು. ತಾಯಿ ಪ್ರೀತಿಯನ್ನು ಅನುಭವಿಸಲು ಬ್ರಹ್ಮ ವಿಷ್ಣು ಮಹೇಶ್ವರರು ಅವಧೂತರಾಗಿ ಹುಟ್ಟಿದರು. ಮಾತೆ ಅನಸೂಯೆಯ ಮಗನಾಗಿ ದತ್ತಾತ್ರೇಯರಾದರು. ತಾಯಿ ಪ್ರೀತಿ ಅನುಭವಿಸಲು ಬ್ರಹ್ಮ ವಿಷ್ಣು ಮಹೇಶ್ವರರು ಅವಧೂತರಾಗಿ ಭೂಮಿಯಲ್ಲಿ ಹುಟ್ಟಿದರು. ಮಾತೆ ಅನಸೂಯೆಯ ಮಗನಾಗಿ ದತ್ತಾತ್ರೇಯರಾದರು.
ತಾಯಿ ಪ್ರೀತಿಗೆ ಸಾಕ್ಷಿಯಾದರೂ ಶ್ರೀಕೃಷ್ಣನ ಬದುಕು. ತಾಯಿ ಪ್ರೀತಿಗೆ ಸಾಕ್ಷಿಯಾಯಿತು ಶ್ರೀಕೃಷ್ಣನ ಬದುಕು. ದೇವಿಕೆಯ ಗರ್ಭ ಸಂಜಾತ ಯಶೋದೆಯ ಮಡಿಯಲ್ಲಿ ಬೆಳೆದಾತ. ತಾಯಿ ಪ್ರೀತಿಗೆ ಸಾಕ್ಷಿಯಾಯಿತು ದ್ವಾಪರದಿ ಶ್ರೀಕೃಷ್ಣನ ಬದುಕು. ದೇವಕಿಯ ಗರ್ಭ ಸಂಜಾತ ಯಶೋದೆಯ ಮಡಿಲಲ್ಲಿ ಬೆಳೆದಾತ. ತಾಯಿಗೋಸ್ಕರ ರಾವಣೇಶ್ವರ ಶಿವನ ಆತ್ಮಲಿಂಗವನ್ನೇ ತಂದಾತ. ತಾಯಿಗೋಸ್ಕರ ರಾವಣೇಶ್ವರ ಶಿವನ ಆತ್ಮಲಿಂಗವನ್ನೇ ತಂದಾತ. ಈ ತಾಯಿ ಪ್ರೀತಿಯಲ್ಲಿ ಯಾವುದೇ ಹುಳುಕಿಲ್ಲ. ಈ ತಾಯಿ ಪ್ರೀತಿಯಲ್ಲಿ ಯಾವುದೇ ಹುಳುಕಿಲ್ಲ. ತನ್ನ ಮಗ ಉದ್ಧಾರವಾದರೆ ಸಾಕು, ತನಗೆ ದುಡ್ಡು ಕೊಡಬೇಕಿಲ್ಲ. ಈ ತಾಯಿ ಪ್ರೀತಿಯಲ್ಲಿ ಯಾವುದೇ ಹುಳುಕಿಲ್ಲ. ತನ್ನ ಮಗ ಉದ್ಧಾರವಾದರೆ ಸಾಕು, ತನಗೆ ದುಡ್ಡು ಕೊಡಬೇಕಿಲ್ಲ. ಹಗಲಿರುಳು ತನ್ನ ಮಕ್ಕಳ ಏಳ್ಗೇನೇ ಚಿಂತಿಸಿ, ಹಗಲಿರುಳು ತನ್ನ ಮಕ್ಕಳ ಏಳ್ಗೇನೇ ಚಿಂತಿಸಿ, ತನ್ನ ಮಕ್ಕಳಿಗೋಸ್ಕರ ತನ್ನ ಮಕ್ಕಳಿಗೋಸ್ಕರ ಹಗಲಿರುಳು ಏಳ್ಗೇನೇ ಚಿಂತಿಸಿ, ತನ್ನ ಮಕ್ಕಳಿಗೋಸ್ಕರ ಗಂಡನ ಬೈಗುಳ ಚಿತ್ರಹಿಂಸೆಯನ್ನು ಸಹಿಸಿ. ಹಗಲಿರುಳು ಮಕ್ಕಳ ಏಳ್ಗೇನೇ ಚಿಂತಿಸಿ, ತನ್ನ ಮಕ್ಕಳಿಗೋಸ್ಕರ ಗಂಡನ ಬೈಗುಳ ಚಿತ್ರಹಿಂಸೆಯನ್ನು ಸಹಿಸಿ. ಈ ಮಮತೆಯಲ್ಲಿ ಈ ಅಮ್ಮನ ಪ್ರೀತಿಯ ಭದ್ರ ಕೋಟೆಯಲ್ಲಿರುವರು. ಮಮತೆಯಲ್ಲಿ ಈ ಅಮ್ಮನ ಪ್ರೀತಿಯ ಭದ್ರ ಕೋಟೆಯಲ್ಲಿರುವರು. ಮಕ್ಕಳು ಈ ಮಮತೆಯ ಕನಿಯ ತೋಳಲಿ ಬಂದಿಯಾಗುವರು. ಮಮತೆಯಲ್ಲಿ ಈ ಅಮ್ಮನ ಪ್ರೀತಿಯ ಭದ್ರ ಕೋಟೆಯಲ್ಲಿರುವರು. ಮಕ್ಕಳು ಈ ಅಮ್ಮನ ಮಮತೆಯ ಕನಿಯ ತೋಳಲಿ ಬಂದಿಯಾಗುವರು. ಈ ಅಮ್ಮನ ಕಣ್ಣೀರು ಮಗುವಿಗೆ ಸುಡುವ ಬೆಂಕಿಯಂತೆ. ಈ ಅಮ್ಮನ ಕಣ್ಣೀರು ಮಕ್ಕಳಿಗೆ ಸುಡುವ ಬೆಂಕಿಯಂತೆ. ಕಾಪಾಡಲು ಬಲ್ಲದು, ನಾಶ ಮಾಡಲು ಬಲ್ಲದು ಈ ಹೆತ್ತವಳ ಕಣ್ಣೀರು. ಕಾಪಾಡಲು ಬಲ್ಲದು, ನಾಶ ಮಾಡಲು ಬಲ್ಲದು ಈ ಹೆತ್ತವಳ ಕಣ್ಣೀರು. ಎದ್ದರು ಬಿದ್ದರು ನಾವು ಕೂಗುವು ಅಮ್ಮ. ಎದ್ದರು ಬಿದ್ದರು ನಾವು ಕೂಗುವು ಅಮ್ಮ. ಎಷ್ಟೇ ದೂರದಲ್ಲಿದ್ದರೂ ಆಕೆ ಹೆತ್ತ ಕರಳು ಮಿಡಿಯುವುದು ಹೇಗಿರುವೆ ನನ್ನ ಕಂದ. ಎಷ್ಟೇ ದೂರದಲ್ಲಿದ್ದರೂ ಆಕೆ ಹೆತ್ತ ಕರಳು ಮಿಡಿಯುವುದು ಹೇಗಿರುವೆ ನನ್ನ ಕಂದ. ಕಣ್ಣಿಗೆ ಕಾಣದ ದೇವರ ಪೂಜಿಸಿ ಒದ್ದಾಡುವ ಬದಲು, ಕಣ್ಣಿಗೆ ಕಾಣದ ದೇವರ ಪೂಜಿಸಿ ಕಾಣದೆ ಒದ್ದಾಡುವ ಬದಲು, ನಮ್ಮೆದುರು ನಿಂತಿರುವ ಈ ಅಮ್ಮನೇ ಸ್ವತಃ ದೇವರೆಂದು ನಾವು ಪೂಜಿಸಿದರೆ. ಕಣ್ಣಿಗೆ ಕಾಣದ ದೇವರ ಪೂಜಿಸಿ ಒದ್ದಾಡುವ ಬದಲು, ನಮ್ಮೆದುರು ನಿಂತಿರುವ ಈ ಅಮ್ಮನೇ ಸ್ವತಃ ದೇವರೆಂದು ನಾವು ಪೂಜಿಸಿದರೆ. ಎಲ್ಲ ದೇವರು ಒಲಿದು ಬರುವರು, ಎಲ್ಲ ದೇವರು ಒಲಿದು ಬರುವರು. ಮಾತ್ರ ಭಕ್ತಿಗಿಂತ ದೊಡ್ಡ ದೇವರಿರುವನೇ. ಎಲ್ಲ ದೇವರು ಒಲಿದು ಬರುವರು, ಮಾತ್ರ ಭಕ್ತಿಗಿಂತ ದೊಡ್ಡ ದೇವರಿರುವನೇ. ಕಣ್ಣಿಗೆ ಕಾಣದ ದೇವರ ಪೂಜಿಸಿ ಒದ್ದಾಡುವ ಬದಲು, ನಮ್ಮೆದುರು ನಿಂತಿರುವಿ ಅಮ್ಮನೇ ಸ್ವತಃ ದೇವರೆಂದು ನಾವು ಪೂಜಿಸಿದರೆ. ಎಲ್ಲ ದೇವರು ಒಲಿದು ಬರುವರು, ಮಾತ್ರ ಭಕ್ತಿಗಿಂತ ದೊಡ್ಡ ದೇವರಿರುವನೇ. ಅಮ್ಮ ಎಂಬ ಕೂಗಿನಲ್ಲಿ ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.